ಸ್ವಾಮಿ, ದಿನ ಬಗ್ಗಿ ಬಗ್ಗಿ ನಡೆಯಕ್ ಶುರು ಮಾಡಿದೆಯಲ್ಲ. ಏಯ್ ದಬ್ಬ, ನನ್ನ ಮಗನೇ, ನಿನ್ ಗಬ್ಬ ನೋಡಕ್ ಆಗದೆ ನಿನ್ ಹೆಂಡತಿ ಯಾರಿಂದ ಓಡ ಬಿಡಲ್ಲ, ಅವಳ ಹುಡುಕ ಎಲ್ಲ ಕೆಡಿಸ್ಬಿಟ. ನೀವಿಲ್ಲಿದ್ದೀರಾ? ಅವರೇನು ನೀವು ಬಗ್ಗೆ ನಡೀತಿದ್ದೀರಿ ಅಂದ್ರು? ಅಯ್ಯೋ, ಅವನೊಬ್ಬ ಡಬ್ಬ ನನ್ ಮಗ, ಅವ್ನ್ಗೆ ಯಾವಾಗ್ಲೂ ಕಂಡೋರ್ ವಿಷಯ ಮಾತಾಡೋದೇ ಕೆಲ್ಸ. ನಾನು ಆರು ಆರು ಕಾಲಲ್ಲಿ ಹೇಳ್ತಿದ್ದೀನಲ್ಲ, ದೊಡ್ಡವರು ಚಿಕ್ಕವ್ರನ್ನ ಸ್ವಲ್ಪ ಬಗ್ತೀನಿ, ಅದಕ್ಕೆ ಯಾಕೆ ಬಗ್ಗಿದ್ದೆ ಅಂತ. ನಾನ್ ಬೇರೆ ಬೆಳ್ಳಿಗಿದ್ದೀನಲ್ಲ, ನನಗ್ ಕಣ್ ಕಾಣಿಸಲ್ವಲ್ಲ, ಬೆಳ್ಳಿಗೆ ಅಂದ್ರೆ ಗೊತ್ತಿಲ್ಲ. ಪಾಪ, ನಿನಗ್ ಕಣ್ ಕಾಣಿಸಲ್ವಾ? ನಾನ್ ದೇವ್ರ ಹತ್ರ ನಿನಗ್ ಬೇಗ ಕಣ್ ಬರಲಿ ಅಂತ ಕೇಳ್ಕೊತೀನಿ. ಆದಷ್ಟು ಬೇಗ ನಿನಗ್ ಕಣ್ ಬರೋಕೆ ಆಪರೇಷನ್ ಮಾಡಿಸ್ತೀನಿ, ಆಯ್ತಾ? ಅದ ಅದ ನಾಳೆಯಿಂದ ಲಕ್ಷ್ಮಿನ ಎಷ್ಟು ಭೂತ ಕರ್ಕೊಂಡು ಹೋಗ್ತೀನಿ, ಆವಾಗ ಇವಳು ಬೇಜಾರು ಕಳೆಯುತ್ತೆ, ಆಯ್ತಾ? ಇವಳು ಯಾರಾದ್ರೂ ಫೋನ್ ಮಾಡಕ್ ಬಂದ್ರೆ ಅವ್ರು ಫೋನ್ ಮಾಡಕ್ ಬರಲ್ಲ, ಅವಾಗ ನಾವ್ ಏನ್ ಮಾಡ್ಬೇಕು ಅಂತ ಹೇಳ್ತೀಯ? ಮೊದಲು ಫೋನ್ ಮಾಡೋದನ್ನ ಕಲ್ಲ, ಅವಾಗ ನಾವ್ ಏನ್ ಮಾಡ್ಬೇಕು ಅಂತ ಹೇಳ್ತೀಯ? ಮೊದಲು ಫೋನ್ ಮಾಡೋದನ್ನ ಕಲ್ತ್ಕೊಂಡು ಆಮೇಲೆ ಬನ್ನಿ ಅಂತ ಹೇಳ್ಬೇಕು. ಆಹಾ, ನನ್ ಮಗಳೇ, ನೀನ್ ಹೇಳ್ದಂಗ್ ನಾವೇನಾದ್ರು ಹೇಳ್ಬಿಟ್ರೆ ನನ್ ಬಿಸ್ನೆಸ್ ಸ್ಟಾಪ್ ಆಗಿ ಅಂಗಡಿ ಕ್ಲೋಸ್ ಆಗಿ ಕೈನಲ್ಲಿ ಒಂದ್ ಸಿಲ್ವ ತಟ್ಟೆ ಇಟ್ಕೊಂಡು ದೇಹಕ್ಕೆ ಉಸಿರಿ ಸಮಾಬಾರ ಅಂತ ತಿರುಪೆ ತಗತ್ತೆ. ಮತ್ತೇನ್ ಮಾಡ್ಬೇಕು? ಅವ್ರಿಗೆ ನಾವೇ ಡೈಲ್ ಮಾಡ್ಕೊಡ್ಬೇಕು. ಈಗ ಡೈಲ್ ಮಾಡೋದು ಹೇಳ್ಕೊಳ್ಳ. ಅದ ನಾನು ನಿನ್ ಕೈ ಮುಟ್ರ ಈಗ ಎಷ್ಟು ಡಿ ಬೂತ್ ಓಪನ್ ಮಾಡೋರ್ಗೆ ಇರ್ಬೇಕಾದ ಕ್ವಾಲಿಫಿಕೇಶನ್ ಏನ್ ಗೊತ್ತಾ? ಈ ತೋರ್ಬೆರಳು, ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಟೆಲಿಫೋನ್ ಮಧ್ಯದಲ್ಲಿ ಐದನೇ ನಂಬರ್ ಇದೆ, ಅದೇ ಸೆಂಟರ್ ಪಾಯಿಂಟ್, ಮೇಲೆ ಒಂದು ಎರಡು ಮೂರು, ಕೆಳಗೆ ಏಳು ಎಂಟು ಒಂಬತ್ತು, ಪಕ್ಕದಲ್ಲಿ ನಾಲ್ಕು ಇಲ್ಲ ಆರು, ಇಷ್ಟು ನಂಬರ್ ಇರುತ್ತೆ. ಈಗ ನಿಂಗೆ ಡ್ರೈಲ್ ಮಾಡೋದು ಹೇಳ್ಕೊಡ್ತೀನಿ. ಈಗ ಫೋನ್ನ ತೆಗೆದು ಕಿವಿ ಥರ ಇಟ್ಕೊ, ಈಗ ತರಂತ ಡ್ರೈಲ್ ಸೌಂಡ್ ಕೇಳ್ತಾ ಇದೆಯಾ? ಹಾ, ಈಗ ಒಂದು ನಂಬರ್ ಫೋನ್ ಮಾಡ್ತೀನಿ, 2 2 3 5 6, ರಿಂಗ್ ಆಗ್ತಾ ಇದೆಯಾ? ಹಾ, ರಿಂಗ್ ಆದ್ಮೇಲೆ ಆ ಫೋನ್ನ ಬೇರೆಯವ್ರ ಕೈ ಕೊಡ್ಬೇಕು. ಈಗ ಕೊಡು. ಹಲೋ, ರೈಲ್ವೆ ಸ್ಟೇಷನ್? ಏಯ್, ಇದು ಪೊಲೀಸ್ ಸ್ಟೇಷನ್. ಅದ ಏನಾಗ್ಬೇಕಿತ್ತು? ಅದ ರೈಲು ಯಾವ ತಲೆ ಮೇಲೆ ಆದ್ರೂ ಹೋಯ್ತಾ? ಯಾವನೋ ಹುಚ್ಚ ಇರ್ಬೇಕು. ಏನಂದ್ರು? ಅವರು ನಿನ್ನ ಎಸ್ಟುಡಿ ಬೂತಲ್ಲಿ ಕುಳ್ಳಿ ಉಳಿಗಿದಳಲ್ಲ, ನಿಂಗೆ ಸರಿಯಾದ ಜೋಳಿ ಅಂದ್ರು.